ಸದ್ಗುರು ಆಯುರ್ವೇದ ಗ್ರಾಮ್ ಫ್ಲೋರ್ ಸೋಪ್, ಶ್ರೀ ಸಾಯಿ ಮಕ್ಕಳ ಪ್ರಪಂಚ, ಸಾಯಿ ಕಿಡ್ಸ್ ವರ್ಲ್ಡ್, ಶ್ರೀ ಸಾಯಿ ಮಕ್ಕಳ ಪ್ರಪಂಚ, ಶ್ರೀ ಸಾಯಿ ಕಿಡ್ಸ್ ವರ್ಲ್ಡ್. ಜಿವಿ ಟಿವಿಗೆ ಸ್ವಾಗತ. ನಾನು ಹೊಸದುರ್ಗ ರಾಘು. ಈ ಹೊಸದುರ್ಗದಲ್ಲಿ ಹೊಸದುರ್ಗದ ಶನೇಶ್ವರ ಸ್ವಾಮಿ ಸಾನ್ನಿಧ್ಯಕ್ಕೆ ಬಂದಾಗ ಆನಂದ್ ಗುರುಜಿಯವರು ಬಂದರೆ ತಲೆ ಬಗ್ಸಿ ಕೂತ್ಕೊಳ್ಳಲ್ಲ. ಆನಂದ್ ಗುರುಜಿ ಬಂದ ತಕ್ಷಣ ಯಾವುದೋ ಒಂದು ದಿಕ್ಕನ್ನು ನೋಡ್ದೆ ಕೂತ್ಕೊಳ್ಳಲ್ಲ. ಆನಂದ್ ಗುರುಜಿ ಬಂದರೆ ನಿಮಗೆ ಯಾವ ವಿಚಾರ ಬೇಕೋ ಅದು ಬಿಟ್ಟು ಬೇರೆ ಯಾವ ವಿಚಾರ ಮಾತಾಡೋದಿಲ್ಲ. ಆನಂದ್ ಗುರುಜಿ ಬಂದರೆ ನನ್ನ ವೇದಿಕೆ ಮುಂಭಾಗ ಇರತಕ್ಕಂಥವ್ರು, ನನ್ನ ಎಡ ಬಡ, ನನ್ನ ಹಿಂದೆ ಮುಂದೆ ಯಾರಿದ್ದರೂ ಎಲ್ಲರನ್ನೂ ನೋಡ್ತಾ ಇರ್ತೀನಿ. ಯಾಕೆ ಅಂದರೆ ಮುಂದೆ ಹಿಂದೆ ಕೂತಿರ್ತಕ್ಕಂಥವ್ರು ನೀವು ಯಾರು ಬೇರಲ್ಲ, ನನ್ನ ಅಕ್ಕ ತಂಗಿರಿದ್ದೀರಿ, ನನ್ನ ಕುಟುಂಬ, ನನ್ನ ಪರಿವಾರ. ಇದು ವಸುದೈವ ಕುಟುಂಬಕಂ. ವಸುದೈವ ಕುಟುಂಬಕಂ ಅಂದರೆ ಇದು ಕೃಷ್ಣನ ಒಂದು ವಾಸಸ್ಥಳ. ಕೃಷ್ಣ ಹೇಳಿರೋದು ಒಂದೇ ಮಾತು, ನೀನು ಮಾಡುವ ಕಾಯಕವನ್ನು ಶ್ರದ್ಧೆಯಿಂದ ಮಾಡು, ನಿನಗೆ ಫಲಾಫಲಗಳನ್ನು ನಾನು ಕೊಡ್ತೀನಿ ಅಂತ. ಹಾಗಿರೋದ್ರಿಂದ ಇಲ್ಲಿ ಸಾಕಷ್ಟು ಜನ ಯುವತರು ನೋಡಿದೆ ನಾನು, ಸಾಕಷ್ಟು ಜನ ಯುವಕ ಸೇರಿದ್ರಿಂದ ಯುವತಿರೋದ್ರಿಂದ ಆ ವಯಸ್ಕರು ಹುಡುಗರು ಹುಡುಗರಾಗಲಿ ಹೆಣ್ಣುಮಕ್ಕಳಾಗಲಿರೋದ್ರಿಂದ ಅವರಲ್ಲಿರುವಂಥ ಸಂಸ್ಕಾರವನ್ನು ನಾನು ಭಾಳ ಸಂತೋಷಪಟ್ಟೆ. ಹೊಸದುರ್ಗದಲ್ಲಿ ತಾಯಂದರು ನೀವು ನಿಮ್ಮ ಮನೆ ಮಕ್ಕಳನ್ನು ಕರ್ಕೊಂಬಂದು ಪೂಜೆಗೆ ಭಾಗವಹಿಸಕ್ಕೆ ಹೇಳಿದ್ದೀರಲ್ಲ, ಆ ಚಿಕ್ಕ ಚಿಕ್ಕ ಮಕ್ಕಳನ್ನು ನೋಡಿದೆ, ಕಾಲೇಜ್ಗೆ ಹೋಗೋರು, ಕಾಲೇಜ್ ಮುಗಿಸ್ಕೊಂಬಂದಿರೋರು, ಹಾಗೆ ಎಷ್ಟೋ ಮದುವೆ ಆಗದಿರತಕ್ಕಂಥ ಹೆಣ್ಣುಮಕ್ಕಳು ಸಹಿತ ಪೂಜೆಯಲ್ಲಿ ಪಾಲ್ಗೊಂಡದಂಥದ್ದು ಶ್ರದ್ಧೆಯಿಂದ ಕೂತು ಸಂಕಲ್ಪ ಮಾಡ್ತಾ ಇದ್ದದನ್ನು ನೋಡಿ ನನಗೆ ಭಾಳ ಸಂತೋಷ ಆಯಿತು. ಆದರೆ ಈ ಒಂದು ಸಂಕಲ್ಪ ಬೇಕು, ಈ ಒಂದು ಪರಿವರ್ತನೆ ಬೇಕು, ಈ ಒಂದು ಸಂಸ್ಕಾರದ ಪಾಠ ಅರಿವು ಎಲ್ಲರಿಗೂ ಬೇಕು. ಇರಲಿ, ಇದೆಲ್ಲದರ ಮಧ್ಯದಲ್ಲಿ ಏನು ಶ್ರಮ ವಹಿಸಿ ಇಷ್ಟು ಭವ್ಯವಾದಂಥ ದೇವಾಲಯ ಹಿಂಗಾಗಬೇಕಾದ್ರೆ ಇದು ಸಾಮಾನ್ಯವಲ್ಲ. ಇಲ್ಲಿನ ಆಡಳಿತ ಮಂಡಳಿ ಪಟ್ಟ ಶ್ರಮ ಇದೆಯಲ್ಲ, ಅಬ್ಬಬ್ಬ, ಭಾಳ ಕಷ್ಟಪಟ್ಟಿದ್ದಾರೆ ಅವರು. ಅವರ ಕಷ್ಟ ಅಷ್ಟಿಷ್ಟಲ್ಲ, ನಾಲ್ಕಾರು ಜನ ನಾಲ್ಕಾರು ಥರ ಮಾತಾಡ್ಕೊಳ್ತಾರೆ. ಒಂದು ದೇವಸ್ಥಾನಕ್ಕೆ ಪೇಂಟ್ ಹೊಡಿಸ್ಬೇಕಂದ್ರೆ ಕಷ್ಟ ಇದೆ. ಅಂಥದ್ದು ಇಂಥ ಭವ್ಯವಾದಂಥ ದೇವಸ್ಥಾನ, ಇವರು ಬರೀ ನನ್ನ ದೇವಸ್ಥಾನ ಒಳಗಡೆ ರೌಂಡ್ ಹಾಕ್ಸಿದ್ದಾರೆ. ನಾನು ಇಲ್ಲಿ ಬಂದು ಕೂತ್ಕೊಂಡ ಮೇಲೆ ತಲೆ ಎತ್ತಿ ನೋಡಿದ್ರೆ ಮೇಲ್ಭಾಗ ಇರೋ ಶಿಖರ, ಈ ಸುತ್ತ ಇರೋಂಥ ಗೋಪುರದ ಶಿಲ್ಪಿಗಳು, ಒಂದೊಂದು ಶಿಲೆಗಳು ಸಹಿತ, ಒಂದೊಂದು ವಿಗ್ರಹಗಳು ಸಹಿತ ಒಬ್ಬೊಬ್ಬರ ಕಷ್ಟಗಳನ್ನು ಹೇಳಿ ತೀರಿಸ್ತಾ ಇದೆ. ಯಾಕೆಂದರೆ ಇಷ್ಟು ಭವ್ಯವಾದ ದೇವಸ್ಥಾನ ಆಗಬೇಕಂದ್ರೆ ಸಾಮಾನ್ಯ ಅಲ್ಲ. ಒಂದು 30-40 ಮನೆ ಕಟ್ಟೋಕ್ಕಾಗಲ್ಲ, 20-30 ಮನೆ ಕಟ್ಟಬೇಕಾದ್ರೆ ನಾವು ಎಷ್ಟು ಕಷ್ಟಪಡ್ತೀವಿ. ಅಂಥದ್ದು ಇಂಥ ದೊಡ್ಡ ಭವ್ಯವಾದ ದೇವಸ್ಥಾನ. ಆದರೆ ಇಂತಹ ಭವ್ಯವಾದಂಥ ದೇವಸ್ಥಾನ ಆಗಬೇಕಾದರೆ ಇದರ ಹಿಂದೆ ಒಂದು ರಹಸ್ಯ ಇದೆ. ಈ ಸಾನ್ನಿಧ್ಯ ಪವಾಡ ಸದೃಶವಾಗಿರ್ತಕ್ಕಂಥದ್ದು. ಇನ್ನು ಮುಂಬರ್ತಕ್ಕಂಥ ದಿನಗಳಲ್ಲಿ ಇಲ್ಲಿರ್ತಕ್ಕಂಥ ಈ ಗುರುಶನೇಶ್ವರ ಸ್ವಾಮಿ ಬರ್ತಕ್ಕಂಥ ಭಕ್ತರನ್ನು ಅವರ ಸಂಕಷ್ಟಗಳನ್ನು ದೂರ ಮಾಡೋದರಲ್ಲಿ ಸ್ವಲ್ಪವೂ ಸಂದೇಹ ಇಲ್ಲ. ಯಾಕೆಂದರೆ ಅಂತಹ ಅದ್ಭುತವಾದಂಥ ಶಕ್ತಿ ಗರ್ಭಗುಡಿಯಲ್ಲಿದೆ. ಅದರಲ್ಲೂ ಇಲ್ಲಿ ಗುರುಶನೇಶ್ವರ ಮಾತ್ರ ಇಲ್ಲ, ನಮಸ್ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಾನು ನವಗ್ರಹಗಳಿಗೆ ಪ್ರದಕ್ಷಿಣೆ ಮಾಡಬೇಕಾದರೆ ನನ್ನ ಮನಸ್ಸು ಬಹಳ ಆನಂದ ಆಯಿತು. ಎಲ್ಲೂ ಕಾಣದಂಥ ರೀತಿ ಒಂದು ಬೃಹತ್ ಮಟ್ಟದ ಉತ್ಸವ ಮೂರ್ತಿ. ನಾನು ಸಾಕಷ್ಟು ಇಡೀ ರಾಜ್ಯ ಪ್ರವಾಸ ಮಾಡ್ತೇನೆ, ಇಂಥ ದೊಡ್ಡ ಶನೇಶ್ವರನ ವಿಗ್ರಹ ಉತ್ಸವ ಮೂರ್ತಿಯನ್ನು ನಾನು ಎಲ್ಲೂ ನೋಡಲಿಲ್ಲ. ಆದರೆ ಅಲ್ಲಿರ್ತಕ್ಕಂಥ ಉತ್ಸವ ಮೂರ್ತಿ ಯಾರೊಬ್ಬರ ಮನೆ ಸ್ವಂತದ್ದಲ್ಲ. ನೀವೆಲ್ಲ ಕೊಟ್ಟ 1-1 ರೂಪಾಯಿ ದುಡ್ಡಿದೆಯಲ್ಲ, ನಿಮ್ಮೆಲ್ಲರ ದುಡ್ಡು, ನಿಮಗೆಲ್ಲಿಂದ ಬಂತದು? ನಿಮಗೆ ಕೊಟ್ಟಿದ್ದು ಮೇಲಿರೋನು ಸಬ್ಕ ಮಾಲಿಕೆ ಖೇ, ಅವನು ಕೊಟ್ಟ ನೀವು ಕೊಟ್ರಿ. ಇಲ್ಲಿ ನಿಮಗೆ ನೀವು ಕೊಡೋದೇನು? ನೀವು ಮಾಡೋ ದಾನ ಏನು? ನೀವು ಸಂಪಾದನೆ ಮಾಡೋ ಪುಣ್ಯದ ಫಲ ಹೇಗೆ? ಕೈ ಕಟ್ಟಿ ನಿಂತ್ಕೊಂಡ್ರಲ್ಲ, ದೇವರನ್ನ ಪ್ರಾರ್ಥನೆ ಮಾಡಿದ್ರಲ್ಲ, ನಾವೆಲ್ಲವೂ ಶರಣಾಗತರಾಗಿದ್ದೀವಿ ಅಂತೇಳಿ ನಿಮ್ಮ ಎರಡು ಕೈಗಳು ಮೇಲೆತ್ತಿದ್ರಲ್ಲ, ಅದು ನಿಮಗೆ ಸಿಕ್ಕಿದ ಭಾಗ್ಯ. ಆದರೆ ಒಂದಂತೂ ಸತ್ಯ, ಇಂತಹ ಧರ್ಮ ಕಾರ್ಯಗಳಿಗೆ ಮುಂದಾಗಿ ನಾನೂ ಒಂದು ಧರ್ಮ ಸೇವೆ ಮಾಡ್ತೀನಿ ಅಂತ ನೀವು 10 ರೂಪಾಯಿ ತಂದಿಲ್ಲ ಹಾಕ್ತಿರಲ್ಲ, ಅದು ಭಾಗ್ಯ. ಯಾಕೆಂದರೆ ಸಂಪಾದನೆ ಮಾಡಿದ್ದೆಲ್ಲ ನಾವು ತಗೊಂಡು ಯಾರೂ ತಗೊಂಡು ಹೋಗಲ್ಲ, ಎಲ್ಲರೂ ಬಿಟ್ಟು ಹೋಗಬೇಕು. ಬಿಂದು ಮಾಧವ ಶರ್ಮಾರವರು ಅವರು ಕಟ್ಟಿದಂಥ ಗೋಡು, ಆ ಸಂಸ್ಥಾನ ಅದೇನು ಸಾಮಾನ್ಯವಾದ. ಅವರು ಸ್ವಂತವೂ ಆಲೋಚನೆ ಮಾಡಿದರೆ ಮುಂದಿನ 7 ತಲೆಮಾರು ಕೂತ್ಕೊಂಡು ತಿನ್ಬೋದಾಗಿತ್ತು. ಏನು ಅನ್ನದಾಸೋಹ. ನಾನು ಒಂದು ಸತಿ ಇದೇ ಭಾಗದಲ್ಲಿ ಯಾವುದೋ ಕಾರ್ಯಕ್ರಮಕ್ಕೆ ಬಂದಾಗ ನಾನು ಬೆಲಗೂರಿಗೆ ಹೋಗಿದ್ದೆ. ಆಗ ಬೆಲಗೂರಲ್ಲಿ ಜಾತ್ರೆ ನಡೀತಿತ್ತು. ಏನಪ್ಪ ಅಂದರೆ ಕೋಟಿಯಜ್ಞನು ಅಥವಾ ಲಕ್ಷ ಮೋದಕನ ತುಂಬ ಬೃಹತ್ ಮಟ್ಟದ ಶಿವಂದು ಮಹಾರುದ್ರಯಾಗ. ಆ ಮಹಾರುದ್ರಯಾಗಕ್ಕೆ ಹೊರಟ್ರೆ ಬಿಂದು ಮಾಧವ ಶರ್ಮರು ಹೊರಡೆ ಕೂತಿದ್ರು. ನಾನು ಹೋದೆ,
ಇದೇ ಥರ ವೇದಿಕೆ ಇತ್ತು. ನಾನಲ್ಲಿ ಹೊರಟಾಗೆ ತುಂಬ ತಡ, ತುಂಬ ಹೊಟ್ಟೆ ಹಸಿವು. ಈ ಭಾಗದಲ್ಲಿ ಹೋದರೆ ಎಲ್ಲೋ ಅನ್ನಪ್ರಸಾದ ಸಿಗುತ್ತೆ ಅನ್ನೋ ಒಂದು ಆಸೆಗೆ ಅಲ್ಲಿ ಹೋದೆ. ಹೋಗಿ ನೋಡ್ತೀನಿ ಬೃಹತ್ ಮಠದ ಜನ, ನನ್ನ ಶಿಷ್ಯ ಹೇಳ್ದೆ ಇಲ್ಲಿ ಆಂಜನೇಯ ಸ್ವಾಮಿ ತುಂಬ ಪವಾಡ ಅಂತ. ದೇವ್ರ ಮುಂದೆ ನಿಂತು ಕೈ ಮುಗಿದೆ, ಒಳಗೆ ಹೋಗಲಿಲ್ಲ. ಉದ್ದೇಶ ಅನ್ನಪೂರ್ಣೇಶ್ವರಿ ತಾಂಡವಾಡ್ತಿದ್ದಾಳೆ ಹೊಟ್ಟೆಯಲ್ಲಿ, ಒಳಗಡೆ ಹೊಟ್ಟೆ ತಾಂಡವಾಡ್ತಾ ಇರೋದ್ರಿಂದ ನನಗೆ ಫಸ್ಟು ಅನ್ನಪ್ರಸಾದ ಬೇಕು. ಹಾಗೆ ಅಂದ್ಕೊಂಡು ಆಂಜನೇಯ ಸ್ವಾಮಿನ ದರ್ಶನ ಮಾಡಿದೆ, ಸೈಲೆಂಟಾಗಿ ಈ ಕಡೆ ಬರ್ತಿದ್ದೆ. ಅಲ್ಲಿ ಬಿಂದು ಮಾಧವ ಶರ್ಮರು ಅವ್ರ ಮನೆ ಮುಂದೆ ಕೂತ್ಕೊಂಡಿದ್ರು, ಚಕ್ಕಮಟ್ಲ ಹಾಕ್ಕೊಂಡು ಇಷ್ಟು ದಪ್ಪ ಕುಂಕುಮ ನಾಮ ಇಟ್ಕೊಂಡು, ಏ ಬಾರೋ ಇಲ್ಲಿ ಬಾರೋ ಇಲ್ಲಿ ಅಂದರು. ಸಾಮಾನ್ಯಕ್ಕೆ ನನ್ನ ಹಂಗೆ ಯಾರೂ ಕರೆಯಲ್ಲ. ಏ ಬಾರೋ ಇಲ್ಲಿ ಅಂದ್ರಲ್ಲ, ಅಲ್ಲಿ ಒಂದು ಶಕ್ತಿ ಇದೆ ಅಂತ ಸೀದಾ ಅವ್ರ ಹತ್ರಕ್ಕೆ ಹೋದೆ ನಾನು. ಆ ಹೊರಡಕ್ಕೆ ಮುನ್ನ ಒಬ್ಬ ಮಹನೀಯರಿದ್ದರು, ಏ ಇಲ್ಲೆಲ್ಲ ಬರಬಾರ್ದು, ಇಲ್ಲೆಲ್ಲ ಬರಬಾರ್ದು, ನೀವಲ್ಲಿ ನೀವಲ್ಲಿ ಅಲ್ಲಿ ಅಂದರು. ನಮ್ಮಲ್ಲಿ ಸ್ವಲ್ಪ ಜನ ಆಗಿದ್ದಾರೆ, ಅಹಂ ಬ್ರಹ್ಮಾಸ್ಮಿ ಅಂತ, ನಾನೇ ಬ್ರಹ್ಮ ಅಂತ, ನಾನೇ ವಿದ್ಯೆ ಅಂತ. ಯಾರು ವಿದ್ಯಾವಂತರು ಅಲ್ವಾ? ನಿಜಕ್ಕೂ ಹೇಳಬೇಕಂದ್ರೆ ಪೂರ್ಣ ವಿದ್ಯಾವಂತರು ನೀವುಗಳು, ನಾವಲ್ಲ. ನಿಮ್ಮೆಲ್ಲರ ನೋವು ನನಗೆ ಹೇಳೋದ್ರಿಂದ ನಾನು ಆ ನೋವುಗೊಂದು ಪರಿಹಾರ ಹುಡುಕ್ತಾ ಇದ್ದೀನಿ ಅಷ್ಟೇ. ಹೇಳಬೇಕಂದ್ರೆ ನಾನು ಅಲ್ಲಿರಬೇಕಾಗಿತ್ತು, ನೀವು ಇಲ್ಲಿರಬೇಕಿತ್ತು. ಆದರೆ ಏನು ಮಾಡೋದು, ಒಂದು ಎದುರುಗಡೆ ಲೈಟ್ ಹಾಕಿ ನನ್ನ ಕೂಡಿಸ್ಬಿಟ್ಟಿದ್ದೀರಿ, ನನ್ನ ನೋಡ್ಕೊಂಡು ನೀವು ಕೂತಿದ್ದೀರಿ. ಹಾಗೆ ಬಿಂದು ಮಾಧವ ಶರ್ಮ ಅಲ್ಲಿಂದ ಕರೆದು, ನಡಿ ಹೋಗೋಣ ಉಗ್ರಾಣಕ್ಕೆ, ನೋಡು ಇಲ್ಲಿ ಪ್ರಸಾದ ಅಂದರು. ಹಸಿವು ಜಾಸ್ತಿ ಇದೆ, ಅವರು ಉಗ್ರಾಣಕ್ಕೆ ಕರ್ಕೊಂಡೋದ್ರು. ಅದೇನು ಲಾಡು ಬೂಂದಿ ಮಾಡಿದ ಸ್ಥಳ ಅದು, ಮೂಟೆಗಳಲ್ಲಿ ತುಂಬಿ ಒಂದು ದೊಡ್ಡ ರೂಮ್ ತುಂಬ ಬರೀ ಬೂಂದಿನೇ ಹಾಕಿದ್ದಾರೆ. ಅದನ್ನು ನೋಡಿಸಿದ್ರು, ಪ್ರಸಾದ ತಿಂತೀಯಾ ಅಂದರು. ಅದು ನೋಡಿದ ತಕ್ಷಣ ಹೊಟ್ಟೆ ತುಂಬೋಯ್ತು ನನಗೆ, ಇನ್ನು ತಿನ್ನೋದಿಲ್ಲಿಂದ. ಆದರೂ ಅವರ ಪ್ರೀತಿ ಇತ್ತಲ್ಲ, ಆ ಪ್ರೀತಿ ಬಾಂಧವ್ಯಕ್ಕೆ ಯಾರಾದರೂ ತಲೆ ಬಗ್ಗಿಸ್ಬೇಕು. ಅದಾದ ಮೇಲೆ ಅಲ್ಲಿಂದ ವೇದಿಕೆ ಕರ್ಕೊಂಬಂದರು. ಆನಂದ್ ಗುರುಜಿಯವರಿಗೆ ಪ್ರಪ್ರಥಮವಾಗಿ ಒಂದು ಬೆಳ್ಳಿ ಕಿರೀಟ ಧಾರಣೆ ಮಾಡಿದ್ದು ಅಂದರೆ ಬೆಲಗೂರು ಬಿಂದು ಮಾಧವ ಶರ್ಮರು. ಏ ಹೋಗೋ ಅಲ್ಲಿ ಕಿರೀಟ ಇದೆ ತೊಗೊಂಡು ಬರೋ ಇಲ್ಲಿ ಅವನಿಗೆ ಹಾಕಬೇಕು ಅಂದರು. ಒಂದು ಬೆಳ್ಳಿ ಕಿರೀಟ ತಂದು ದೇವ್ರ ಮುಂದೆ ಹಾಕಿದ್ರು. ಏ ಹೋಗೋ ಅಲ್ಲಿ ಆಂಜನೇಯನ ಇಟ್ಟಿದ್ದೀನಿ ಕರ್ಕೊಂಬರೋ ಅಂದರು. ಒಂದು ದೊಡ್ಡ ಪಂಚಲ ಹೋದ ವಿಗ್ರಹ ತಂದರು, ಹೊರಕ್ಕಾಗಲ್ಲ ನನಗೆ, ಆದರೂ ಹೆತ್ತ ಹೆಗಲ ಮೇಲೆ ಇಟ್ಬಿಟ್ಟು ನೀನು ತಾವು ಹೋಗು, ಇದನ್ನ ಪೂಜೆ ಮಾಡ್ಕೊಳ್ಳೋ ಅಂತ. ಹಾಗೆ ಮುತ್ತು ರತ್ನ ವಾಣಿಕ್ಯಗಳು ವಜ್ರ ವೈಡೂರ್ಯ ಎಲ್ಲೋ ಇರಲ್ಲ, ನಮ್ಮಗಳ ಮಧ್ಯದಲ್ಲಿರುತ್ತೆ. ನಾವು ಹೇಗೆ ನಡ್ಕೊಳ್ತೀವೋ ಹಾಗೆ ಅದೆಲ್ಲವೂ ಸಿಗ್ತಾ ಹೋಗುತ್ತೆ. ಹಾಗೆ ಇಷ್ಟು ಜನ ತಾಯಂದಿರು ತಾವೆಲ್ಲ ಬಂದಿದ್ದೀರಿ, ನಿಮ್ಮ ಕೈಲೆಲ್ಲ ಮೊಬೈಲ್ ಇಟ್ಕೊಂಡಿದ್ದೀರಿ, ಇದು ನಕ್ಷತ್ರ ಮಂಡಲದಲ್ಲಿ ನಾವಿದ್ದೇವೆ. ಅಂದರೆ 27 ನಕ್ಷತ್ರ 12 ರಾಶಿಗಳಿಗೆ ಸಂಬಂಧಪಟ್ಟ ಹಾಗೆ ನವಗ್ರಹಗಳನ್ನು ಪ್ರಾರ್ಥನೆ ಮಾಡ್ತಿದ್ದೀವಿ. ಆ ಪ್ರಾರ್ಥನೆ ಮಾಡುವ ಕಾಲ ನೀವು ನಿಮ್ಮ ಕೈಯಲ್ಲಿರ್ತಕ್ಕಂಥ ಮೊಬೈಲಿಂದ ಟಾರ್ಚ್ ಲೈಟ್ ಆನ್ ಮಾಡಿ ಭಗವಂತನಿಗೆ ಒಂದು ಆರತಿ ಮಾಡೋಣ. ಯಾಕೆಂದರೆ ನೀವು ಆರತಿ ತಂದಿದ್ದರೆ ಈಗ ನಿಮ್ಮ ಕೈಯಲ್ಲಿ ನಾನು ಆರತಿ ಮಾಡಿಸ್ತಾ ಇದ್ದೆ, ನೀವೇನು ಮಾಡಿದ್ದೀರಿ, ಕೈ ಬೀಸ್ಕೊಂಡು ಬಂದುಬಿಟ್ಟಿದ್ದೀರಿ. ಎಲ್ಲ ದೇವಸ್ಥಾನದಲ್ಲಿ ಕೊಡ್ತಾರೆ ಅಂತ, ಎಲ್ಲಿಂದ ಕೊಟ್ಟರು? ಇಷ್ಟು ಚೆನ್ನಾಗಿ ಮಾಡಿರೋ ದೇವಸ್ಥಾನ ನಾವು ಯಾರೋ ಹೆಣ್ಮಗಳಿಗೆ ಇರಲಿದ್ದು ತಾಯಿ, ನಾವು ಆಮೇಲಿಂದ ರೇಷ್ಮೆ ಸೀರೆ ಕೇಳ್ಬೋದಾ ಅಂತ. ನೀನು ರೇಷ್ಮೆ ಸೀರೆ ಕೇಳೋದಲ್ಲಮ್ಮ, ನೀನೇ ರೇಷ್ಮೆ ಸೀರೆ ದುಡ್ಡು ಇಲ್ಲಿ ಕೊಟ್ಟೋಗ್ಬೇಕು, ಯಾಕೆಂದರೆ ಅಂಥ ದೇವಸ್ಥಾನ ಕಟ್ಟಿದ್ದಾರೆ ಅವರು, ಇನ್ನು ನಾವು ರೇಷ್ಮೆ ಸೀರೆ ಎಲ್ಲಿ ಕೇಳೋದು? ಟಾರ್ಚ್ ಲೈಟ್ ಆನ್ ಮಾಡಿ, ಬಂದಿರುವ ಪ್ರತಿಯೊಬ್ಬರು ಟಾರ್ಚ್ ಲೈಟ್ ಆನ್ ಮಾಡಿ, ಹಗಲಲ್ಲೇ ನಕ್ಷತ್ರ ಮಂಡಲ ನೋಡಬೇಕು. ಹಗಲಲ್ಲಿ ನಕ್ಷತ್ರ ಮಂಡಲ ನೋಡಿ ವಿಶೇಷವಾದಂಥ ರೀತಿ ಶನೈಶ್ಚರನ ಪ್ರಾರ್ಥನೆ ಮಾಡಬೇಕು. ಟಾರ್ಚ್ ಲೈಟ್ ಎಲ್ಲ ಮೇಲೆತ್ತಿ ನೋಡಿ ಎಷ್ಟು ಭವ್ಯವಾಗಿದೆ. ನಿಮ್ಮ ಟಾರ್ಚ್ ಲೈಟಿಗೆ ಒಂದು ಅದ್ಭುತವಾದ ಶಕ್ತಿ ಇದೆ, ಅದು ನಿಮಗೆ ಗೊತ್ತಾ? ನಿಮ್ಮನ್ನು ಕತ್ಲಿದ್ದಾಗ ಕಾಪಾಡುತ್ತೆ. ಅದೇ ಲೈಟು ನಿಮ್ಮಲ್ಲಿರ್ತಕ್ಕಂಥ ಬಾಡಿಯಲ್ಲಿ ನೀವು ತುಂಬ ಟಯರ್ಡಾಗಿ ಸುಸ್ತಾದಾಗ, ನಮಗೆ ಕೈಲಿ ಆಗ್ತಿಲ್ಲಪ್ಪ ಅಂತ ಕೂತ್ಕೊಂಡಾಗ, ಸುಮ್ಮನೆ ಟಾರ್ಚ್ ಲೈಟ್ ಆನ್ ಮಾಡಿ ಆ ಲೈಟ್ ಮೇಲೆ ನಿಮ್ಮ ಹೆಬ್ಬೆರೆಲ್ಲ ಒಂದು ಸತಿ ಉಜ್ಜಿ ಸಾಕು, ನಿಮ್ಮ ಬಾಡಿ ಎನರ್ಜೆಟಿಕ್ ಆಗೋಗುತ್ತೆ. ಇದನ್ನು ಯೋಗದವರು ಹೇಳ್ಕೊಡೋದಲ್ಲ, ಯಾಕೆ ಅಂದರೆ ಮೊಬೈಲ್ ದೂರ ಇಡಿ ಅಂತ ಹೇಳ್ತಾರೆ. ನಾನಂತೂ ಸ್ಕೂಲ್ ಮಕ್ಕಳು ಮೊಬೈಲೇ ಹತ್ತಿರ ತರಿಸಲ್ಲ. ಕೆಲವು ಮೊಬೈಲ್ ರಹಸ್ಯ ಮೊಬೈಲಲ್ಲಿ ಒಳ್ಳೆಯದೂ ಇದೆ ಕೆಟ್ಟದ್ದು ಇದೆ, ಅದು ಹೇಗೆ ಇಟ್ಕೋಬೇಕು, ಎಷ್ಟು ಇಟ್ಕೋಬೇಕು ಅಷ್ಟೇ ಇಟ್ಕೋಬೇಕು. ಹಾಂ, ಈಗ ಟಾರ್ಚ್ ಲೈಟ್ ಆನ್ ಮಾಡಿದಿರಲ್ಲ, ತಿರುಗಿಸಿ ಈ ಥರ ಟಾರ್ಚ್ ಲೈಟ್ನ. ನಮಸ್ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ. ಅಮೃತೇಶಾಯ ಸರ್ವಾಯ ಮಹಾದೇವಾಯ ತೇ ನಮಃ. ನೀಲಾಂಜನ ಸಮಾಭಾಸಂ ರವಿಪುತ್ರಂ ಮಿಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ಓಂ ಶಂ ಶನೈಶ್ಚರಾಯ ನಮಃ. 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 ಜೀವಿ ಟಿವಿ, ಇದು ನಿಮ್ಮ ಧ್ವನಿ.